ಹಳ್ಳಿಗಳಲ್ಲಿ ಇವತ್ತು ಸಹ ಅತ್ಯಂತ ಕಳಪೆ ರಸ್ತೆಗಳು, ದುಡ್ಡೆಲ್ಲಿ ಹೋಗ್ತಿದೆ ಅಂತಕ್ಕಂಥದ್ದೇ ಒಂದು ಯಕ್ಷ ಪ್ರಶ್ನೆ. ಈಗ ಚುನಾವಣೆಯಲ್ಲಿ ಕಾರ್ಯಕರ್ತರು ಇಲ್ಲಿ ಜನ ನಡೆಸ್ಕೊತಾರೆ ಅಷ್ಟೇ. ಈ ದುಡ್ಡಿನ ಕಥೆ ನೀವು ಒಂದು ವಾರ ಪ್ರವಾಸಕ್ಕೆ ಹಿಂಗೆ ಅಂದ್ರೆ ನಾವು ಇಲ್ಲೇ ಬದುಕಬೇಕಲ್ಲ. ಅದನ್ನೇ ನಾನು ಹೇಳ್ತಾ ಇರೋದು. ಸರ್ ಎಷ್ಟು ವರ್ಷ ಬದುಕ್ತೀರಿ ಜನ? ಇಂಥ ಬದುಕು ಎಷ್ಟು ವರ್ಷ ಮಾಡ್ತೀರಿ? ನಮಗೆ 2 ದಿವಸನೇ ಸಹಿಸ್ಕೊಳ್ಳೋಕ್ಕಾಗಿಲ್ಲ. ಅದಕ್ಕೆ ದೇವರೇ ನಿಮ್ಮನ್ನು ಕಾಪಾಡಬೇಕು ಅಂತ ಹೇಳಿದ್ರು. ಇದಕ್ಕೆ ಬದಲಾವಣೆ ತನ್ನಿ ಅಂತ ಹೇಳ್ತಾರೆ. ದೇವೇಗೌಡರು ಸೋತರು ನನ್ನ ಅಭಿಪ್ರಾಯ.